ಎಲ್ಲ ನನ್ನ ಕಲಾ ಅಭಿಮಾನಿಗಳಿಗೆ ಈ ಕಲಾ ತಂಡದಿಂದ ವಂದನೆ ತಿಳಿಸ್ತಾ ಇದ್ದೀನಿ. ಇನ್ನೇನು ಈ ನಾಟಕ ಒಂದು ಸನ್ನಿವೇಶದೊಂದಿಗೆ ಮುಕ್ತಾಯಗೊಳ್ತಾ ಇದೆ. ನೀವು ಸರಸ್ವತಿ ಕಲಾ ನಾಟ್ಯ ಸಂಘ ಪಾಮಲ್ದಿನಿ ಹಾಗೂ ವಾದ್ಯ ಘೋಷಣೆ ರವಿ ಸಾವಳಿಗೆ ಹಾಗೂ ಮೈಬೂ ಸುಂದಿ ಕುರ್ಬೇಟ್ ಹಾಗೂ ಅನಿಲ್ ಲಾಗ್ವೆ ಎಲ್ಲರಿಂದ ಒಂದು ಸನ್ನಿವೇಶದಿಂದ ನಮ್ಮ ನಾಟಕ ಮುಕ್ತಾಯಗೊಳ್ತಾ ಇದೆ. ಮಂಗಲಗೊಂದು ಈ ನಾಟಕ ನಿನ್ನೆ ಸಂಜೆಯಿಂದ ಇಲ್ಲಿವರೆಗೂ ಈ ನಾಟಕ ತಂಡವನ್ನು ಬಹಳ ಪ್ರೀತಿಯಿಂದ ವೀಕ್ಷಿಸಿದಿರಿ. ಎಲ್ಲ ಕಲಾ ಅಭಿಮಾನಿಗಳು ಈ ನಾಟಕ ನಿಮಗೆ ಒಳ್ಳೆಯದನಿಸಿದರೆ ಚಪ್ಪಾಳೆ ಮೂಲಕ ಈ ಕಲಾ ತಂಡಕ್ಕೆ ಪ್ರೋತ್ಸಾಹ ಕೊಡಬೇಕಂತ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ವಾಸಂತಿ, ಏ ವಾಸಂತಿ, ಏನ್ ರಜಾ, ನಾನೇ ಬರಬೇಕು ಅಂತ ಇದ್ದೆ. ಆದಷ್ಟು ಬೇಗ ನೀವು ಬಂದದ್ದು ಒಳ್ಳೇದೇ ಆಯ್ತು. ನೋಡಿ, ನೀವು ಹೇಳಿದ ಕೆಲಸವನ್ನ ಅಚ್ಚುಕಟ್ಟಾಗಿ ಮಾಡಿ ಮುಗಿಸಿದ್ದೀನಿ. ಇನ್ನು ಮುಂದೆ ನಾನು ನೀವು ರಾಜರಾಣಿಯಾಗಿ ಬಾಳ್ಬಹುದು. ನಾನು ಹೇಳಿದ ಹಾಗೆ ವಿಶ್ವನ ಮನೆ ಬಿಡಿಸ ಓಡಿಸಿದೀಯಾ? ಮತ್ತೆ ಅವರ ಸರ್ವ ಆಸ್ತಿಯನ್ನು ನನ್ನ ಹೆಸರಿಗೆ ಮಾಡಿಸಿಕೊಂಡಿದೀಯಾ? ಹೌದು, ಎಲ್ಲ ಆಸ್ತಿ ಎಲ್ಲ ನನ್ನ ಹೆಸರಲ್ಲೇ ಬಂದುಬಿಟ್ಟಿದೆ. ನಾವೀಗ ಇಲ್ಲೇ ಇದ್ರೆ ನಮ್ಗೇನು ಪ್ರಯೋಜನ ಇಲ್ಲ. ಆದಷ್ಟು ಬೇಗ ಫಾರಿನ್ ಹೋಗಿ ಸೆಟ್ಲ್ ಆಗ್ಬಿಡೋಣ. ಏನಂತೀರಾ? ವಾಸಂತಿ, ಆ ನನ್ನ ಆಸ್ತಿ ಪತ್ರ ನನಗೆ ಕೈ ಕೊಡು. ನನ್ನ ಹೆಸರಿಗೆ ಮಾಡಿದ್ಯಾ ತಾನೆ? ಅದು ನನ್ನ ಹೆಸರಲ್ಲಿ ಇದ್ರೆ ಏನು, ನಿಮ್ಮ ಹೆಸರಲ್ಲಿ ಇದ್ರೆ ಏನು, ಈಗಲೇ ತಂದು ಕೊಡ್ತೀನಿ. ಅಲ್ಲ ವಾಸಂತಿ, ಗಂಡನ ಹೆಸರಿಗೆ ಇರಬೇಕು ಮಾತ್ರ ಆಸ್ತಿ. ನನ್ನ ಹೆಸರಿಗೆ ಮಾಡು. ಸರಿ, ಹಾಗೆ ಆಗಲಿ. ತೆಗೆದುಕೊಂಡು ಬಾ. ಸತ್ಯ ಸತ್ಯ ಎಂದು ಸತ್ಯ ಹರಿಚಂದ್ರ ಸುಡುಗಾಡಕಾದ, ಧರ್ಮ ಧರ್ಮ ಎಂದು ಧರ್ಮರಾಜ ವನವಾಸಕ್ಕೆ ಹೋದ. ಹಾಗೆ ನನ್ನನ್ನು ಎದುರು ಹಾಕಿಕೊಂಡ ವಿಶ್ವ ಬೀದಿ ಬೀದಿ ಭಿಕ್ಷೆ ಬೇಡ್ತಾ ಇದ್ದಾನೆ. ಇವರ ಮನೆತನ ಸರ್ವನಾಶ್ಯವಾಗಿದೆ. ಇನ್ನು ಮುಂದೆ ಈ ಊರಿನ ನನಗೆ ಯಾರು ಶತ್ರುಗಳಿಲ್ಲ. ಈ ಊರಿಗೆ ನಾನೇ ರಾಜ, ರಾಣಿ ಮಾತ್ರ ಬೇರೆಯವಳು. ಇದರಲ್ಲಿ ಎಲ್ಲವೂ ಇದೆ, ತಗೊಳ್ಳಿ. ಆದಷ್ಟು ಬೇಗ ಈ ಜಾಗ ಬಿಟ್ಟು ಬೇಗ ಹೊರಟು ಹೋಗೋಣ, ಸರಿನಾ? ಏನು ವಸಂತಿ, ನಿನ್ನ ಜೊತೆ ನಾನು ಪೌರಾಣಿಕಗೆ ಶತ್ರು ಆಗಬೇಕಾ? ಇಲ್ಲ, ನಿನ್ನಂತ ನೀತಿಗೆಟ್ಟ ಹೆಣ್ಣುಗಳ ಜೊತೆ ಜೀವನ ಸಾಕ್ಷ್ಯಕ್ಕೂ ನಾನೇನು ಮೂರ್ಖನಲ್ಲ. ಅಲ್ಲ, ಮೊದಲು ನಾನು ನಿನ್ನ ಪ್ರೇಯಕ, ನಂತರ ಪ್ರಕಾಶ, ನಂತರ ವಿಶ್ವ. ಇನ್ನು ನನ್ನ ಹಾಗೆ ಎಷ್ಟು ಜನರ ಜೊತೆ ಮಲಗಿರಬಹುದು ನೀನು? ಮುಚ್ಚ ಬಾಯ್. ನೀನು ಹೇಳಿದೆ ಅಂತ ನಿನ್ನ ಪ್ರೀತಿಗೋಸ್ಕರ ನಾನು ಇಷ್ಟೆಲ್ಲ ಕೆಲಸ ಮಾಡಿದ್ರು ಕೂಡ ನನ್ನ ಮೇಲೆ ಸಂಶಯ ಮಾಡ್ತೀಯ. ನನ್ನಿಂದ ಮಾಡಬಾರ್ದೆಲ್ಲ ಕೆಲಸ ಮಾಡಿದ್ದು ಅಲ್ಲದೆ ಈಗ ನನ್ನಿಂದ ಎಲ್ಲವನ್ನೂ ಲಾಭ ಪಡೆದುಕೊಂಡು ಈಗ ನಾನೇ ಕೆಟ್ಟವಳು ಅನ್ನೋ ತರ ಮಾತಾಡ್ತಾ ಇದೆಯಲ್ಲ. ಇಲ್ಲ ಚಿನ್ನ, ನಿನ್ನನ್ನು ಈ ರೀತಿ ಮಾತಾಡಿ ಪರೀಕ್ಷೆ ಮಾಡಿದೆ. ಇದೇ ಖುಷಿಯಲ್ಲಿ ಒಂದು ಪ್ರೇಮ ಗೀತೆ. ಆದ್ರೆ ಇದರಲ್ಲಿ ನನಗೇನಾದ್ರೂ ಮೋಸ ಇಲ್ಲ ತಾನೆ? ಏನು ಮೋಸ ಇಲ್ಲ. ಆ ಸೂರ್ಯ ಚಂದ್ರರ ಮೇಲಾನೆ ನಿನ್ನಾನೆ. ಸರಿ, ಇಲ್ಲಿವರೆಗೂ ನಂಬಿದೆ. ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನನಗೆ ಮೋಸ ಆಗ್ಲೇಬಾರ್ದು. ಚಿನ್ನ,
ಬಾವಿ ಮಲ್ಲಿಗೆ ಕಲಿಪೆ ಹಣ್ಣಿಗೆ ನೂತನ ಕಾಪರಿ ನೀನು ಸಾಗದ ಪೂಜೆಗೆ ಏನೇ ಹೊಲಸ ಹೆಣ್ಣೆ, ಗಂಡನಿಗೆ ಸುಖದಾಶೆ ತೋರಿಸಿ ನನ್ನ ಅತ್ತಿಗೆಯನ್ನು ಹೊರ ಹಾಕಿದ ಆದರದ ಹೊಲಸ ಹೆಣ್ಣು ನೀನು. ಇವನ್ಯಾರ ಜೊತೆ ಸರಸವಾಗ್ತಾ ಇದೀಯಾ? ಬಾಯಿ ಬಿಡಲೇ ಹೊಲಸ ಹೆಣ್ಣೆ. ಮುಚ್ಚ ಬಾಯಿ. ನಾನು ನಿಮ್ಮ ಮನೆಗೆ ಬಂದಿರೋದು ನಿಮ್ಮ ಮನೆಯನ್ನ ಬೆಳಗೋದಕ್ಕಂತ ತಿಳ್ಕೊಂಡಿದೀಯ? ನನಗಾದ ಮೋಸನ ನಾನು ನಿಮ್ಮ ಮನೆ ಮೇಲೆ ಸೇರ್ ತೀರ್ಸ್ಕೊಳ್ಳೋಕೆ ಬಂದಿದ್ದೀನಿ ಹೊರತು ನಿಮ್ಮ ಮನೆತನ ಉದ್ಧಾರ ಮಾಡೋಕ್ಕಾಗ್ತಾ ಅಲ್ಲ. ನೋಡು ವಸಂತಿ, ಈ ಬೆಕ್ಕು ಇವನನ್ನು ನೀನೇ ಹೊರಗೆ ಹಾಕಬೇಕು. ಹಾಕಿವನು ನನ್ನ ಮನೆಗೆ ಬಂದು ನನ್ನನ್ನು ಗಂಡ ಮಿಂಡ ಇಬ್ಬರು ಕೂಡಿ ಹೊರಗೆ ಹಾಕುತ್ತಿರುವೆಯಾ? ಇದು ನನ್ನ ಮನೆ ಕನಲೇ ಟಕಳೆ. ಮುಚ್ಚ ಬಾಯಿ. ಎಲ್ಲಿದೆ ನಿನ್ನ ಮನೆ? ಎಲ್ಲ ಆಸ್ತಿ ಪತ್ರ ಎಲ್ಲ ನನ್ನ ಹೆಸರಿಗಿರುವಾಗ ಈ ಮನೆಯಲ್ಲಿ ನಿನಗೆ ಜಾಗನೇ ಇಲ್ಲ. ಸುಮ್ಮನೆ ಇಲ್ಲಿಂದ ಹೋದ್ರೆ ಸರಿ, ಇಲ್ಲ ಅಂದ್ರೆ ನಿಮ್ಮ ಅಣ್ಣನಿಗೆ ಬಂದ ಗತಿನೂ ನಿನಗೂ ಬರುತ್ತೆ. ಮುತ್ತಿನಂತ ಹತ್ತಿಗೆ ನನ್ನನ್ನಿಗೆ ಮೋಸ ಮಾಡಿದ ಪಾಪಿ ನಾನು. ನಮ್ಮಣ್ಣನನ್ನು ಕರೆದುಕೊಂಡು ಬಂದು ನಿಮ್ಮಿಬ್ಬರು ಜೈಲಿಗಟ್ಟಲಿಲ್ಲ. ನನ್ನ ಹೆಸರು ವಿಶ್ವನಾಥ ಪ್ರಕಾಶನೇ. ನಾನೇನು ಸುಮ್ಮನೆಗೆ ಸಾಧು ಅಲ್ಲ, ಹಾಗಂತ ಕಿತ್ತೋಡಕ್ಕೆ ಇಷ್ಟನೂ ಇಲ್ಲ. ಚಣಕಿದರೆ ಬಿಟ್ಟ ಮಗನೇ ಅಲ್ಲ. ಏನಂದೆ? ನನಗೆ ಜೈಲು. ನನಗೆ ಜೈಲು ಹೊಸದಲ್ಲ, ಅಲ್ಲಿರುವ ಕೈದಿಗಳು ಹೊಸಬರಲ್ಲ. ಏನಂದೆ? ಸೂರ್ಯನಿಗೆ ಬಹಳ ಹೊತ್ತು ಗ್ರಹಣ ಹಿಡಿಯುವುದಿಲ್ಲ ಚಿನ್ನ. ಆದಷ್ಟು ಬೇಗ ಬರ್ತೀನಿ. ನೋಡಿ, ಏ ಬಂಗಾರಿ, ಇಲ್ಲಿ ಕೇಳು. ಈ ಮನೆತನವನ್ನು ಸರ್ವನಾಶ ಮಾಡಿದ್ದಾಯಿತು. ಇನ್ನು ಉಳಿದಿರುವುದು ಒಂದೇ ಒಂದು, ನೀನು ಸಹ ಈ ಭೂಮಿ ಮೇಲೆ ಬದುಕುವುದು ಸಾಧ್ಯವಿಲ್ಲ. ಆಹಾ, ನಿನ್ನಂತ ನೀತಿಗಟ್ಟಿ ಹೆಣ್ಣುಗಳು ಈ ಭೂಮಿಯಲ್ಲಿ ಇರಬಾರ್ದು. ನನಗಿಂತಲೂ ಶ್ರೀಮಂತ, ನನಗಿಂತಲೂ ಚಂದವಾದ ಯುವಕ ಸಿಕ್ಕರೆ ಅವನ ಜೊತೆ ಓಡಿ ಹೋಗುವ ಹೆಣ್ಣು ನೀನು. ತಾಳಿ ಕಟ್ಟಿದ ಗಂಡನನ್ನು ನಿಂದನ ಮಾತು ಕೇಳಿ ಹೊರ ಹಾಕಿದ ಹೆಣ್ಣು ನೀನು. ಮುಚ್ಚ ಬಾಯಿ. ಇಲ್ಲಿವರೆಗೂ ನಿನ್ನ ಮಾತನ್ನು ನಂಬಿ ನಿನ್ನ ಜೊತೆ ನಡೆದಿದ್ದಕ್ಕೆ ನನಗೆ ತಕ್ಕ ಶಿಕ್ಷೆನೇ ಆಗಿದೆ. ನನಗಾದ ಶಿಕ್ಷೆ ಬೇರೆ ಯಾವ ಹೆಣ್ಣಿಗೂ ಆಗ್ಬಾರ್ದು. ನೋಡು, ನೀನು ನನಗೆ ಮೋಸ ಮಾಡಿದೀಯ. ನಾನ್ ಮಾತ್ರ ನಿನ್ನ ಸುಮ್ಮನೆ ಬಿಡಲ್ವೋ? ನಾನ್ ಮಾತ್ರ ನಿನ್ನ ಸುಮ್ಮನೆ ಬಿಡಲ್ಲ. ತಮ್ಮ ಪ್ರಕಾಶ, ಈಗಲಾದ್ರೂ ಗೊತ್ತಾತ ನಿನ್ನ ಹೆಂಡತಿ ಯಾರು ಅನ್ನೋದು? ಗೌಡ ಮನೆಯಲ್ಲಿ ಇರ್ಬೇಕು, ನಾನೇ ಹೋಗಿ ಎಳೆದುಕೊಂಡು ಬರ್ತೇನೆ. ಈ ಊರಾಗ ದ್ಯಾಮೋಣಕೋನ ಕಡ್ದಂಗ ಈ ಊರ್ ಮುಂದ ಕಗ್ಸಿ ಮಗಲಿಗೆ ಅವನ ರುಂಡ ಕಟ್ಟಬೇಕ. ಅಣ್ಣ, ನನ್ನ ಉರಿಯೊಗ್ನ ಜಾಲಿಯನ್ನು ನೀನು ಆರಿಸಬೇಕು. ನಾ ಮಾಡಿದ ತಪ್ಪು ನಿನಗೆಲ್ಲ ಹೇಳಿದ್ದೀನಿ. ನಿನ್ನ ಕಾಲು ಸಹ ಬಿದ್ದಿದ್ದೀನಿ ಅಣ್ಣ. ಅವರ ಮಾತು ಜೀವಂತ ಉಳಿಯಬಾರದು.
ಅಶ್ವಮೇಧ ಅಶ್ವಮೇಧ ತಮ್ಮ, ಈ ದುಷ್ಟ ನಾಯಿಯನ್ನು ಕೊಲೆ ಮಾಡಿದಂತೆ ಮೊದಲು ಮನೆಗೆ ಹೋಗಿ ನಿನ್ನ ಅತ್ತಿಗೆಗೆ ಭೇಟಿಯಾಗಿ ಕ್ಷಮೆ ಕೇಳುವಂತೆ ಬಾ. ಅಣ್ಣ ಬೀಳ್ತೀನಿ. ಈ ದುಷ್ಟ ನಾಯಿ ಭೂಮಿಯಲ್ಲಿ ಇರಕೂಡುದು, ಮತ್ತೆ ಇದರ ಗುಣ ಹುಟ್ಟು ಬರ್ತದೆ. ಇದನ್ನು ನಾಯಿ ಕಾಗಿ ಹದ್ದು ತಿಂದು ಬಿಸಾಕಲಿ. ಇದು ಇಲ್ಲೇ ಇರಲೇನಾ? ಅತ್ತಿಗೆ ಕಡೆ ಹೋಗೋಣ ಬಾನಾ. ಆಯ್ತು. SDMC ಸದಸ್ಯರಂತ ಸಿಂಗಾಡಿ ಕಿಲಾರಿ ಅವರು ಕಂಪನಿಗೆ 5 ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ತುಂಬಾ ಅಭಿಪ್ರಾಯ ಆಗಿದ್ದೇನೆ. ಗೌರಿ, ಅನಾಥಳ ಆದರೂ ಈ ರೈತನಿಗೆ ಹೆಗಲು ಕೊಟ್ಟ ಹೆಂಡತಿಯ ಇದೆಯಲ್ಲ ಗೌರಿ, ಹೆಗಲು ಕೊಟ್ಟ ಹೆಂಡತಿಯ ಇದೆಯಲ್ಲ. ಆದರೂ ಎಷ್ಟೇ ಕಷ್ಟ ಬಂದರೂ ನನಗೆ ಹೆಗಲು ಕೊಟ್ಟು ಈ ಬಾಳೆಂಬ ಬಂಡಿಯನ್ನು ಜಗ್ಗಿದೆ. ನಿನಗೆ ಹೆಣ್ಣನ್ಬೇಕು ದೇವತೆ ಅನ್ನಬೇಕು, ಒಂದು ಅರ್ಥ ಆಗ್ತಾ ಇಲ್ಲ ಗೌರಿ, ಒಂದು ಅರ್ಥ ಆಗ್ತಾ ಇಲ್ಲ. ರೀ, ಯಾಕೆ ಇಷ್ಟೊಂದು ಹೊಗಳಿಕೆ ಮಾತು? ರೀ, ನನಗರ ಯಾರೇ ಇದ್ರು ನಾನು ಒಂದು ಅನಾಥೆಯನ್ನಾಗಿದ್ದೆ. ನೀವು ನನಗೆ ಬಾಳು ಕೊಟ್ಟು ಇಲ್ಲಿವರೆಗೂ ನನ್ನನ್ನು ಕೈ ಹಿಡಿದು ನಡೆಸಿದ್ದೀರಾ. ನನ್ನ ಪಾಲಿನ ದೇವರು ರೀ, ನನ್ನ ಪಾಲಿನ ದೇವರೇ ನೀವು. ಆಯ್ತು, ನಿನ್ನ ಮೈದ್ನ ಬರ್ತಾ ಇದ್ದೇನೆ ನೋಡು. ಅಮ್ಮ, ಅತ್ತಿಗೆಮ್ಮ, ನಾನು ಅತ್ತಿಗೆ ಅನ್ನೋದು ನಿಮಗೆ ಎಷ್ಟು ಗೊತ್ತಿದೆ. ನನ್ನ ತಾಯಿ ಸಮಾನ. ನಾ ಮಾಡಿದ ತಪ್ಪು ಹೊಟ್ಟೆಯಲ್ಲಿ ಹಾಕೊಂಡು ನಿನ್ನ ಮಗನಂತೆ ನಾನು ನೋಡ್ಕೊಂಬ. ಇರ್ಲಿ ಹೇಳಪ್ಪ. ಮೈದ್ನ, ಇರ್ಲಿ ಬಿಡಪ್ಪ. ತಿಳಿಯೋದು ತಪ್ಪು ಮಾಡಿದ್ಯಾ. ಕ್ಷಮಿಸಕ್ಕೆ ನಾವಿಲ್ಲಪ್ಪ. ನೋಡು, ನಮ್ಮನ್ನೆಲ್ಲರನ್ನ ಕ್ಷಮಿಸೋರು ಮೇಲೆ ಆ ದೇವರಿದ್ದಾನೆ, ಅವನು ಕ್ಷಮಿಸ್ಬೇಕು ಅಷ್ಟೇ. ಹೌದು ಗೌರಿ. ನಾನು ಯಾವತ್ತಿದ್ರು ಸದಾ ನಿನ್ನ ಮಗನಾಗಿರ್ತೀನಿ. ಹಾಗಾದ್ರೆ ಒಡೆದು ಹೋದ ನಮ್ಮ ಕುಟುಂಬಕ್ಕೆ ಆ ದೇವರು ನಮ್ಮನ್ನು ಮತ್ತೆ ಒಂದುಗೂಡಿಸಿದ. ಆ ದೇವರಿಗೆ, ದೇವನ ದೇವತೆಗಳಿಗೆ ಮಂಗಲ ಹಾಡವನೇ. ಜಯ ಜಯ ಮಂಗಲ ಜಯ ಶುಭ ಮಂಗಲ ಜಯ ಜಯ ಮಂಗಲ ಜಯ ಶುಭ ಮಂಗಲ ಸದ್ಗುರು ಸಿದ್ಧಾರೂಢರಿಗೆ ಸದ್ಗುರು ಸಿದ್ಧಾರೂಢರಿಗೆ ನಿರುಪಮ ನಿರ್ಗುಣ ನಿತ್ಯ ನಿರಂಜನ ನಿರುಪಮ ನಿರ್ಗುಣ ನಿತ್ಯ ನಿರಂಜನ ಅನುಪಮ ಸಹನ ಮೂರುತಿಗೆ ಅನುಪಮ ಸಹನ ಮೂರುತಿಗೆ ಜಯ ಜಯ ಮಂಗಲ ಜಯ ಶುಭ ಮಂಗಲ ಜಯ ಜಯ ಮಂಗಲ ಜಯ ಶುಭ ಮಂಗಲ ಸದ್ಗುರುತಿಗೆ ಬಲವತ್ ಮತಾಕಿ ಬಲವತ್ ಮತಾಕಿ ವಂದೇ ವಂದೇ. ಮಾಲಕರ